ಹುಡುಗಿಯರಿಗಾಗಿ ಖದಿಮ ಅಂಗಡಿಗಳಲ್ಲಿ ಸರಣಿ ಕಳ್ಳತನವನ್ನು ಮಾಡ್ತಿರುವಂತಹ ಘಟನೆ ನಡೆದಿದೆ. ಇದು ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್. ಎಂತೆಂತ ಖದೀಮರಿದ್ದಾರೆ ಅಂದ್ರೆ ನೋಡಿ, ಇಲ್ಲಿ ಹುಡುಗಿಯರಿಗಾಗಿ ಖದಿಮ ಅಂಗಡಿಗಳಲ್ಲಿ ಸರಣಿ ಕಳ್ಳತನ ಮಾಡ್ತಾ ಇದ್ದಂತೆ. ಹುಡುಗಿಯರಿಗೋಸ್ಕರ ಒಂದು ಚಾಕ್ಲೇಟ್ ಅನ್ನ ಕೊಡಿಸಲು ಅಂಗಡಿಗಳಲ್ಲಿ ಕಳ್ಳತನವನ್ನ ಮಾಡ್ತಿರುವಂತಹ ಘಟನೆ ನಡೆದಿದೆ. ಕೇವಲ ಚಾಕ್ಲೇಟ್ ಮತ್ತು ಸಿಗರೆಟ್ ಅನ್ನ ಈ ಖದಿಮ ಕದಿಯುತ್ತಿದ್ದಂತೆ, ಬೇರೆ ಏನು ಕದಿಯುತ್ತಿರ್ಲಿಲ್ವಂತೆ. ಹುಡುಗಿಯರಿಗೆ ಚಾಕ್ಲೇಟ್ ಕೊಡಬೇಕು ಅಂತ ನಿಟ್ಟಿನಲ್ಲಿ ಕದಿತಾ ಇದ್ದಂತೆ. ಚಾಕ್ಲೇಟ್ ಅನ್ನ ಪ್ರೇಯಸಿಗೆ ಕೊಡ್ತಾ ಇದ್ದ, ಜೊತೆಗೆ ಸಿಗರೆಟ್ ಮಾರಾಟವನ್ನು ಕೂಡ ಮಾಡ್ತಿದ್ದ. ಕದ್ದ ಸಿಗರೆಟ್ಗಳನ್ನ ಕಡಿಮೆ ಬೆಲೆಗೆ ಈ ಖದಿಮ ಮಾರಾಟವನ್ನ ಮಾಡ್ತಿದ್ದ. ಸಿಗರೆಟ್ ಮಾರಾಟ ಮಾಡಿ ಬಂದ ಹಣದಿಂದ ಹುಡುಗಿಯರಿಗೆ ಗಿಫ್ಟ್ ಅನ್ನ ಕೊಡಿಸ್ತಾ ಇದ್ದಂತೆ. ವಾಚು, ಮೊಬೈಲು, ಸೀರೆ, ಹಲವು ದುಬಾರಿ ವಸ್ತುಗಳನ್ನ ಕೂಡ ಈತ ಕೊಡಿಸ್ತಿದ್ದಂತೆ. ಕಳ್ಳತನಕ್ಕೆ ತನ್ನ ಗೆಳೆಯನ ಮೊಬೈಲ್ ಅನ್ನ ತೆಗೆದುಕೊಂಡು ಹೋಗ್ತಿದ್ದಂತೆ ಈ ಆರೋಪಿ. ಕೊನೆಗೂ ಪೊಲೀಸರ ಬಲೆಗೆ ಸೈಯದ್ ಮೊಹಮ್ಮದ್ ಫೈಸಲ್ ಬಲೆಗೆ ಬಿದ್ದಿದ್ದಾನೆ. ಸಿಸಿಟಿವಿ ದೃಶ್ಯಾವಳಿ ಆಧರಿಸಿ ಆರೋಪಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಅಶೋಕ್ ನಗರ ಪೊಲೀಸರು ಆರೋಪಿ ಸೈಯದ್ ಅನ್ನ ಬಂಧಿಸಿ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಓಕೆ, ಎಲ್ಲದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ಅಭಿಷೇಕ್. ಅಭಿಷೇಕ್, ಹುಡುಗಿಯರಿಗೆ ಚಾಕ್ಲೇಟ್ಗೋಸ್ಕರ ಈತ ಕಳ್ತನವನ್ನ ಮಾಡ್ತಾ ಇದ್ದ, ಬೇರೆ ಏನೆಲ್ಲ ಕಳ್ತನ ಮಾಡ್ತಾ ಇದ್ದ ಈತ? ತಂದೆ ತಾಯಿ ಇರದಂತಹ ಈ ಆರೋಪಿಗೆ ನಿರ್ಮಾಣ ಹಂತದಲ್ಲಿರುವಂತಹ ಕಟ್ಟಡದಲ್ಲಿ ಈತ ವಾಸವಾಗಿರ್ತಾನೆ. ಆದ್ರೆ ಈತ ಒಂದು ಇಬ್ಬರು ಹುಡುಗಿಗೋಸ್ಕರ ಒಂದು ದುಬಾರಿ ಬೆಲೆಯ ಚಾಕ್ಲೇಟ್ಗಳನ್ನ ಕರೆಯುವಂಥದ್ದು, ಸಿಗರೇಟ್ಗಳನ್ನ ಕರೆಯುವಂಥದ್ದು, ಆ ಸಿಗರೇಟ್ ಮತ್ತೆ ಚಾಕ್ಲೇಟ್ಗಳನ್ನ ಲಂಪ್ಸಮ್ ಆಗಿ ಅಂದ್ರೆ ಅರ್ಧ ರೇಟಿಗೆ, ಅಂದ್ರೆ ಕಾಲು ರೇಟಿಗೆ ಒಂದು ಮಾರಿ ಅದರಲ್ಲಿ ಬಂದಂತಹ ಹಣದಿಂದ ಈ ಇಬ್ಬರು ಹುಡುಗಿಯರಿಗೆ ಮೊಬೈಲ್ ಆಗಿರ್ಬಹುದು, ವಾಚ್ಗಳಾಗಿರ್ಬಹುದು, ಮತ್ತೆ ದುಬಾರಿ ಬೆಲೆಯ ಬಟ್ಟೆಗಳಾಗಿರ್ಬಹುದು ಎಲ್ಲವನ್ನೂ ಕೂಡ ತೆಗೆದುಕೊಳ್ತಾ ಇದ್ದ. ಮತ್ತೆ ಈ ಇಬ್ಬರು ಹುಡುಗಿಯರಿಗೂ ಈತನ ವ್ಯವಹಾರ ಆಗಿರಬಹುದು ಮತ್ತೆ ಈತನ ಮನೆ ಮಠ ಆಗಿರ್ಬಹುದು ಯಾವುದು ಕೂಡ ಗೊತ್ತಿಲ್ಲ. ಶುದ್ಧವಾಗಿ ಆತನನ್ನ ಅವರಿಬ್ಬರನ್ನು ವಂಚಿಸ್ತಿದ್ದ. ಮತ್ತೆ ಆಗ್ಲೇ ಏನು ಪಪ್ಪುಗಳಿಗೂ ಕೂಡ ಇದೇ ಒಂದು ಕದ್ದ ದುಡ್ಡಿನಿಂದ, ಅಂದ್ರೆ ಕದ್ದ ವಸ್ತುಗಳನ್ನ ಮಾರಿ ಬಂದಂತಹ ದುಡ್ಡಿನಿಂದ ಈತ ಪಪ್ಪುಗಳಿಗೆ ಕಟ್ಕೊಂಡು ಹೋಗ್ತಾ ಇದ್ದ. ಹೀಗಾಗಿ ಸಾಕಷ್ಟು ಅಂದ್ರೆ ಈತನಿಂದ ಒಂದು ಬಾರಿ ರಸ್ತೆಗಳಿದ್ರೆ ಈತ ಮಿನಿಮಮ್ 4-5 ಅಂಗಡಿಗಳನ್ನ ದೋಚುತ್ತಿದ್ದ. ಹೀಗಾಗಿ 15 ಹೆಚ್ಚು ಅಂಗಡಿಗಳು, ಅಂದ್ರೆ ಕಳೆದ 6 15 ಹೆಚ್ಚು ಅಂಗಡಿಗಳು ಈತ ಒಂದು ಕಳ್ಳತನ ಮಾಡ್ತಾನೆ. ಆ ಕಳ್ಳತನ ಮಾಡಿದಂತಹ ಒಟ್ಟು ರಿಕವರಿ ಸದ್ಯದ ಮಟ್ಟಿಗೆ 6-7 ಲಕ್ಷದವರೆಗೂ ಕೂಡ ಈತ ಸಿಗರೇಟ್ ಮತ್ತೆ ಚಾಕ್ಲೇಟ್ಗಳನ್ನ ಕದ್ದು ಶೇಖರಣೆ ಮಾಡಿಟ್ಕೊಂಡಿದ್ದ. ಈತನಿಗೆ ಯಾವಾಗ ಹಣದ ಅವಶ್ಯಕತೆ ಇರುತ್ತೋ ಆ ವಸ್ತುಗಳನ್ನ ಮಾರಿ ಆ ಹುಡುಗಿಯರಿಗೆ ಆ ಹಣವನ್ನ ಕೊಡ್ತಾ ಇದ್ದ. ಹೀಗೆ ಸಾಕಷ್ಟು ಅಂದ್ರೆ ಹುಡುಗಿಯರಿಗಾಗಿಯೇ ಈತ ಎಲ್ಲವನ್ನು ಮಾಡ್ತಾ ಇದ್ದ. ಈತ ಯಾವುದೇ ರೀತಿಯಾದಂತಹ ತನ್ನ ಸ್ವಂತ ಕತ್ತಿಗಾಗಿ ಯಾವುದು ಕೂಡ ಇಟ್ಕೊಂಡಿರಲಿಲ್ಲ. ಒಟ್ಟಾರೆಯಾಗಿ ಮೊಬೈಲ್ ಅನ್ನು ಕೂಡ ಈತ ಇಟ್ಕೊಂಡಿರಲಿಲ್ಲ. ಕಳ್ಳತನಕ್ಕೆ ಹೋದಂತಹ ಸಂದರ್ಭದಲ್ಲಿ ತನ್ನ ಸ್ನೇಹಿತನ ಮೊಬೈಲ್ ಅನ್ನು ತೆಗೆದುಕೊಂಡು ಹೋಗ್ತಾ ಇದ್ದ. ಅದಾದ ಬಳಿಕ ಮೊಬೈಲ್ ಅನ್ನು ಕೂಡ ಯೂಸ್ ಮಾಡಲ್ಲ, ಅಂದ್ರೆ ಕಳ್ಳತನ ಮಾಡಿ ಪೊಲೀಸರಿಗೆ ಸಿಕ್ಕಿ ಹಾಕೊಳ್ತೀನಿ ಅನ್ನುವಂತಹ ಒಂದು ಪ್ರೀತಿಯಿಂದ ಆತ ಮೊಬೈಲ್ ಅನ್ನು ಕೂಡ ಯೂಸ್ ಮಾಡ್ತಾ ಇರುವಂತದ್ದು. ಈಗಾಗ್ಲೇ ಸದ್ಯಕ್ಕೆ ಆತನನ್ನ ಪೊಲೀಸರು ಬಂಧಿಸಿದ್ದಾರೆ. ಮತ್ತಷ್ಟು ವಿಚಾರಣೆಯನ್ನ ಈಗಾಗ್ಲೇ ಒಳಪಡಿಸಲಾಗಿರುವಂತದ್ದು. ಬಸವನಗುಡಿಯಲ್ಲೂ ಕೂಡ ಈತ ಒಂದು ಕಳ್ಳತನ ಪ್ರಕರಣದಿಂದ ಅರೆಸ್ಟ್ ಆಗಿದೆ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇದೆ ದಿವ್ಯಾ. ಓಕೆ, ಈತನ ಜೊತೆ ಇನ್ನೊಬ್ಬ ಇರಬೇಕು ಅಂತ, ಇನ್ನೊಬ್ಬ ಆರೋಪಿ ಇದ್ದ ವಿಕ್ರಮ, ಆತ ಸಿಕ್ಬಿದ್ದಿದ್ದನ ಪೊಲೀಸರಿಗೆ? ಈಗ ಸದ್ಯದ ಮಟ್ಟಿಗೆ ಏನಿದ್ದಾನೆ ಆತನ ಸ್ನೇಹಿತ ಏನಿದ್ದಾನೆ, ಆತ ಸ್ನೇಹಿತ ಸದ್ಯ ಪರಾರಿ ಆಗಿದ್ದಾನೆ. ಯಾರು ಇನ್ಸ್ಟ್ರಕ್ಷನ್ ಅನ್ನ ಕೊಡ್ತಾ ಇದ್ದ ಅಂದ್ರೆ ಕದಿಯೋದಕ್ಕೆ ಯಾವ್ಯಾವ ಅಂಗಡಿಗಳನ್ನ ಕದಿಬೇಕು, ಯಾವ್ಯಾವ ಹೇಗೆ ಹೇಗೆ ಕದಿಬೇಕು ಅದೆಲ್ಲವನ್ನು ಕೂಡ ಆತ ಒಂದು ಇನ್ಸ್ಟ್ರಕ್ಷನ್ ಅನ್ನ ಕೊಡ್ತಾ ಇದ್ದ. ರಸ್ತೆಗೆ ಒಂದು ರಾಡ್ ಅನ್ನ ಹಿಡಿದು ಹೊರಟ್ರೆ ಈತ ಸ್ನೇಹಿತನಿಗೆ ಒಂದು ಕರೆಯನ್ನ ಮಾಡ್ತಾನೆ. ಕರೆ ಮಾಡಿದ ಬಳಿಕ ಯಾವ ರೀತಿ ಶಟರ್ ಗಳನ್ನ ಓಪನ್ ಮಾಡಬೇಕು ಮತ್ತೆ ಬೀಗವನ್ನ ಯಾವ ರೀತಿ ಮುರಿಬೇಕು ಅನ್ನುವಂತಹ ಒಂದು ಮಾಹಿತಿಯನ್ನ ವಿಡಿಯೋ ಕಾಲ್ ಮುಖಾಂತರ ತೆಗೆದುಕೊಳ್ತಾ ಇದ್ದ. ಇದೆಲ್ಲವನ್ನು ಮಾಡಿ ಪರ್ಟಿಕ್ಯುಲರ್ ಆಗಿ ದುಬಾರಿ ಚಾಕ್ಲೇಟ್ ಅಂಗಡಿಗಳು ಯಾವ್ದಿದಾವೆ ಅದಕ್ಕೆ ಈತ ಒಂದು ಕನ್ನವನ್ನ ಹಾಕ್ತಾ ಇದ್ದ. ಆದ್ರೆ ಈತನಿಗೆ ಇನ್ಸ್ಟ್ರಕ್ಷನ್ ಕೊಡ್ತಾನೆ ವಿನಃ ಆಗ ವಿಕ್ರಮ್ ಏನಿದ್ದಾನೆ ಅವನು ಯಾವುದೇ ರೀತಿಯಾದಂತಹ ಹಣವನ್ನ ಈತನಿಂದ ಪಡೆದುಕೊಳ್ಳೋದಿಲ್ಲ. ವಿಕ್ರಮ್ ಏನಿದ್ದಾನೆ ಆತನೇ ಸಪರೇಟ್ ಆಗಿ ಹೋಗಿ ಚಿನ್ನಾಭರಣ ಅಂಗಡಿಗಳಿಗೆ ಮತ್ತೆ ಮನೆಗಳನ್ನ ದೋಚುವಂತಹ ಕೆಲಸವನ್ನ ಮಾಡ್ತಾನೆ. ಏನು ಹುಡುಗಿಯ ವಿಚಾರ ಈತನಿಗೂ ವಿಕ್ರಮನಿಗೂ ಕೂಡ ಗೊತ್ತಿರುವಂತಹ ಕಾರಣದಿಂದಾಗಿ ಆತ
ಕದಿಯೋದಕ್ಕೆ ಹುಡುಗಿಯರಿಗೆ ಹಣವನ್ನ ನೀಡೋದಕ್ಕೋಸ್ಕರ ಈತನು ಕೂಡ ಫೈಜಲ್ಗೆ ಸಪೋರ್ಟ್ ಅನ್ನ ಮಾಡ್ತಾನೆ. ಹೀಗೆ ಸದ್ಯ ಅವರನ್ನ ಆತನಿಗಾಗಿ ಬಲೆ ಬೀಸಿದ್ದಾರೆ. ದಿವ್ಯ ಧನ್ಯವಾದಗಳು ಅಭಿಷೇಕ್ ತಮ್ಮ ಮಾಹಿತಿಗಾಗಿ.